ಅದರಿಂದ ನಮ್ಮ ಒಂದು ಇಂಟ್ರಾಸ್ಪೆಕ್ಷನ್ಗೆ ಭಾಳ ಉಪಯೋಗ ಆಗುತ್ತೆ. ಇವನು ನೀನು ಕೋಪಿಷ್ಟ, ನೀನು ನಿನಗೆ ಮೆಂಟಲ್ ಇಂಬ್ಯಾಲೆನ್ಸ್ ಇದೆ, ಸಣ್ಣ ಸಣ್ಣ ವಿಚಾರನ ದೊಡ್ಡದು ಮಾಡ್ಕೋತೀಯ ಅನ್ನೋದು ಜ್ಯೋತಿಷ್ಯ ಹೇಳ್ತೀನಿ. ನಿನ್ನ ಜಾತಕ ನೋಡಿದ ತಕ್ಷಣ ಹೇಳ್ಬಿಡ್ತದು. ಅದನ್ನ ಯಾಕೆ ತೊಗೊಬಾರ್ದು ನಾವು? ಹೌ ವಿ ಕ್ಯಾನ್ ರಿಫಾರ್ಮ್ ಅವರ್ ಸೆಲ್ವ್ಸ್? ಮನುಷ್ಯನ ಫ್ರೀ ವಿಲ್ ಇದೆಯಲ್ಲ. ಸಮಾಜದ ಈ ಒಂದು ಕಾರಣಗಳಿಂದ ಹೆಚ್ಚು ಬದಲಾವಣೆಗಳಾಗೋಗಿದೆ. ನಮ್ಮ ಜೀವನ, ನಮ್ಮ ಹಿಂದಿನವರು ಮಾಡ್ತಾ ಇದ್ದ ಜೀವನಕ್ಕೂ ನಮ್ಮ ಈಗಿನ ಜೀವನಕ್ಕೂ ಭಾಳ ವ್ಯತ್ಯಾಸ ಆಗಿಬಿಟ್ಟಿದೆ. ಅಂದರೆ ಹೆಚ್ಚು ನಾವು ಈ ಟ್ರೆಡಿಷನಲ್ ವ್ಯಾಲ್ಯೂಸನ್ನು ಇಟ್ಕೊಳ್ಬೇಕಾಗತ್ತೆ. ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಇದರ ಗೈಡೆನ್ಸನ್ನು ತೊಗೊಂಡ್ರೆ ನಮ್ಮ ಜೀವನ ಉದ್ಧಾರ ಆಗುತ್ತೆ. ಇವನು ಫಿಲಾಸಫಿಕಲ್ ಲೈನಲ್ಲಿ ಹೋಗ್ತಾನೆ, ಪ್ರಾಪಂಚಿಕವಾದಂಥ ಸಾಧನಾನುಭವಗಳನ್ನು ಮಾಡ್ತಾನೆ ಅನ್ನೋ ವಿಚಾರ ಹೇಳುತ್ತೆ. ಅಲ್ಲಪ್ಪ, ನೀನು ದುಡ್ಡಿನ ಕಡೆ ಹೊರಟ್ರೆ ನೀನು ಸಕ್ಸಸ್ ಆಗೋಲ್ಲ ಲೈಫ್ನಲ್ಲಿ. ನಿಮಗೆ ಸ್ಪಿರಿಚುವಲ್ ಯೋಗಗಳು ನಿನ್ನ ಜಾತಕದಲ್ಲಿದೆ, ಅದು ಹೇಳ್ಬೋದು ನಿಮಗೆ. ಇದು ಶಾಸ್ತ್ರದಲ್ಲಿ ಭಾಳಷ್ಟು ನಿಮಗೆ ಗೈಡೆನ್ಸ್ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ. ಅದರಿಂದ ಇದನ್ನು ಸರಿಯಾದ ರೀತಿಯಲ್ಲಿ ಶಾಸ್ತ್ರವನ್ನು ಅಭ್ಯಾಸ ಅಧ್ಯಯನ ಮಾಡಿದರೆ ನಿಜವಾಗಿಯೂ ಕೂಡ ಒಳ್ಳೆಯದು. ಈಗಿನ ಕಾಲದಲ್ಲಿ ನಾನು ಯು ಡಿಸ್ಕಸ್ ವಿತ್ ಸೂಪರ್ವೈಸರ್, ಸೋ ಮಚ್ ಆಫ್ ಅಡ್ವಾನ್ಸ್ಡ್ ಟೆಕ್ನಾಲಜಿ ಬಂದಿದೆ ಇವತ್ತಿನ ದಿವಸ. ಇದರಿಂದ ಉಪಯೋಗಿಸ್ಕೊಂಡು ನಮ್ಮಲ್ಲಿ 1000 ಜಾತಕ 100 ಜಾತಕ ತಗೊಂಡು ಕೆಲವು ಯೋಗಗಳಿರುತ್ತೆ. ಲಗ್ನದಲ್ಲಿ ಶನಿ ಇದ್ದರೆ ಏನು, ಅವನು ಯಾವ ಥರ ಅವತ್ತಿನ ಪಂಚಾಂಗಕ್ಕೆ ಶನಿ ಒಳ್ಳೆಯವನ ಇಲ್ವಾ, ಆ ಲಗ್ನಕ್ಕೆ ಶನಿ ಕೆಟ್ಟವನ ಇಲ್ವಾ, ಇಂತಹ ಫೀಡ್ ಮಾಡಿದ್ರೆ ಕಂಪ್ಯೂಟರ್ ಹೇಳುತ್ತಂಥದು. ಇವನಿಗೆ ಈ ಥರ ಜಾತಕಗಳಲ್ಲಿ ಅವರೊಂದು ಹೇಳ್ತಾ ಇದ್ರು, ಸುಮಾರು 1000 ಜಾತಕ ಹೆಣ್ಣು ಗಂಡುಗಳ ಜಾತಕಗಳು ಫೀಡ್ ಮಾಡಿದ್ರಂತೆ. ಅದು ಹೇಳುತ್ತೆ ಇದು ಇಷ್ಟು ಜಾತಕಗಳು, ಇದು ಹೆಣ್ಣು ಜಾತಕ, ಇದು ಗಂಡು ಜಾತಕ. ಅಲ್ಲಿವರೆಗೂ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಎಷ್ಟು ನಮಗೆ ಮುಂದುವರಿದಿದೆ, ನಮ್ಮ ಶಾಸ್ತ್ರಕ್ಕೆ ಉಪಯೋಗಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ನಾನು ಹೇಳ್ತಾ, ಮುಖ್ಯವಾಗಿ ಜಾತಕವನ್ನು ತೆಗೆದುಕೊಂಡ ತಕ್ಷಣ ಪಂಚಾಂಗ. ಏನಪ್ಪ ಪಂಚಾಂಗ ಅಂದರೆ, ಹಿಂದಿನ ಕಾಲದ ಸಿದ್ಧಾಂತ ಪಂಚಾಂಗಗಳು ಅಂತ ಇತ್ತು, ವಾಕ್ಯ ಪಂಚಾಂಗಗಳಿತ್ತು. ಹೀಗೆಲ್ಲ ಈ ಪಂಚಾಂಗಗಳಲ್ಲಿ ಏನಾಗಿದೆ ಅಂದರೆ, ಈಗಿನ ಕಾಲದಲ್ಲಿ ಬದಲಾವಣೆಗಳಿದೆ. ಆಸ್ಟ್ರಾನಮಿಕಲ್ ಕ್ಯಾಲ್ಕುಲೇಷನ್, ಸೂರ್ಯ ಸಿದ್ಧಾಂತ ಇಸ್ ದ ಬೆಸ್ಟ್ ಸಿದ್ಧಾಂತ ಅವೈಲಬಲ್ ಅಬೌಟ್. 5 ಸಿದ್ಧಾಂತಗಳಲ್ಲಿ ಸೂರ್ಯ ಸಿದ್ಧಾಂತ ಅನ್ನೋದು ಭಾಳ ಅಮೂಲ್ಯವಾದಂಥದ್ದು. ಅದರಲ್ಲಿ ಆಫ್ಟರ್ 100 ವರ್ಷ 200 ವರ್ಷ ಅದರಲ್ಲಿ ಕರೆಕ್ಷನ್ಸ್ ಮಾಡಬೇಕು, ಅದು ಮಾಡ್ತಾ ಇಲ್ಲ ಇವರು. ಅದರಿಂದ ದೇರ್ ಈಸ್ ಡಿಸ್ಕ್ರಿಪೆನ್ಸಿ ಇನ್ ದಿ ಇಂಡಿಜಿನಿಯಸ್ ಪಂಚಾಂಗಸ್. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ 1956ನಲ್ಲಿ ಒಂದು ಪಂಚಾಂಗ ರಿಫಾರ್ಮಿಟಿ ಕಮಿಟಿ ಅಂತ ಮಾಡಿ ದೃಗ್ಗಣಿತ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ಲೆಕ್ಕ ಸರಿಯಾಗಿಸುತ್ತೆ. ಖಗೋಳದಲ್ಲಿ ಕಾಣ್ತಾ ಇರುವ ಗ್ರಹಗಳ ಸಂಚಾರಕ್ಕೂ ನಿಮ್ಮ ಲೆಕ್ಕಕ್ಕೂ ತಾಳೆ ಹಾಕಿದ್ರೆ ಕರೆಕ್ಟ್ ಬರಬೇಕು. ಅದಕ್ಕೆ ಈಗಿನ ಕಾಲಕ್ಕೆ ದೃಗ್ಗಣಿತ ಪಂಚಾಂಗದಲ್ಲಿ ನೋಡಬೇಕು. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಈ ಅಡ್ವೈಸ್ಡ್ ಚಿತ್ರಪಕ್ಷ ಅಯನಾಂಶವನ್ನು ನೀವು ಫಾಲೋ ಮಾಡ್ಬೋದು. ಅದರಲ್ಲಿ ಲೆಹರಿ ಸಭೆ ಅಯನಾಂಶ ಅಂತಿದೆ, ಅದರ ಪ್ರಕಾರವಾಗಿ ನೀವು ಮಾಡಿ ಅಂತ ಹೇಳಿದರು. ಬಟ್ ಐ ಹ್ಯಾಡ್ ಎ ಡಿಸ್ಕಷನ್ ವಿತ್ ಡಾಕ್ಟರ್ ರಾಮನ್ ಆ್ಯಂಡ್ ಅದರ್ ಗ್ರೇಟ್ ಸ್ಕಾಲರ್ಸ್, ಹೌ ಟೋಲ್ಡ್ ಮೀ ದಟ್ ಈವನ್ ಇನ್ ದಿಸ್ ದಿಗ್ಗಣಿತ ದಟ್ ಈಸ್ ಲೆಹರಿಸ್ ಎಫಿಮರೀಸ್ ದೇರ್ ಈಸ್ ಡಿಸ್ಕ್ರಿಪೆನ್ಸಿ ಇನ್ ದಿ ಅಯನಾಂಶ ಪೊಸಿಷನ್. ಹಿ ಯೂಸ್ ಟು ಸೇ 50 ನಿಮಿಷಗಳು ವ್ಯತ್ಯಾಸ ಇದೆ. ಲೆಹರಿ ವಾಸ್ ಓನ್ಲಿ ಎನ್ ಅಸ್ಟ್ರಾನಮರ್, ನಾಟ್ ಎನ್ ಅಸ್ಟ್ರಾಲಜರ್, ಬಿಕಾಸ್ ಈ ಕಾಂಟ್ ವೆರಿಫೈ ದ ಟ್ರೂತ್. ದಶಾಭುಕ್ತಿಗಳು ಕರೆಕ್ಟಾಗಿ ವರ್ಕ್ ಆಗಬೇಕಲ್ಲ. ಅದರಿಂದ ಏನಾಯಿತು, ಜೆ ಎನ್ ಭಾಸಿನ್ ಅಂತ ಇನ್ನೊಬ್ಬರು ದೊಡ್ಡ ಸ್ಕಾಲರ್ ಅವರು, ಅವ್ರು 1 ಡಿಗ್ರಿ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ ನಮ್ಮ ಲೆಹರಿ ಸಯನಾಂಶಕ್ಕೆ. ಹಾಗಿರಿಂದ ಫಸ್ಟ್ ಫಾರ್ಮೋಸ್ಟ್ ಥಿಂಗ್ ವಾಟ್ ಯು ಹ್ಯಾವ್ ಟು ಡೂ ಈಸ್ ಫಾಲೋ ವಿಚ್ ಅಯನಾಂಶ ಈಸ್ ಕರೆಕ್ಟ್. ವಿ ಹ್ಯಾವ್ ಟು ಫಾಲೋ ದಿ ಕರೆಕ್ಟ್ ಅಯನಾಂಶ ಟು ಗಿವ್ ದ ರಿಸಲ್ಟ್ಸ್. ಆಮೇಲೆ ಪಂಚಾಂಗ ಸರಿಯಾಗಿ ಅರ್ಥ ಮಾಡಿ, ತಿಥಿಯಿಂದ ಏನು ಉಪಯೋಗ ಬರೀತೀರ? ಪಂಚಾಂಗ ಶುದ್ಧಿ 1 ನಯಪಸ ಉಪಯೋಗ ಕೂತ್ಕೊಳ್ಳಲ್ಲ ನೀವು. ತಿಥಿಯಿಂದ ಏನು ಪ್ರಯೋಜನ? ವಾರದಿಂದ ಏನು ಉಪಯೋಗ? ಯೋಗದಿಂದ ಏನು ಉಪಯೋಗ? ಕರುಣದಿಂದ ಏನು ಉಪಯೋಗ? ದೇನಾದ್ರೂ ಮಾಡ್ತೀವಾ? ಇಲ್ಲ. ಸ್ಟ್ರೈಟ್ ಅವೇ ರಶ್ ಟು ಸೀ ದಿ ಪ್ಲಾನೆಟ್ ಪೊಸಿಷನ್ ಆಫ್ ದಿ
ಟೋಲ್ಸ್ ಒಂಬತ್ತು ಗ್ರಹಗಳನ್ನು 12 ಮನೆಯಲ್ಲಿ ತುಂಬಿಟ್ಟು ಹೇಳೋಕ್ಕೆ ಶುರು ಮಾಡಿಬಿಡ್ತೀರ. ಅದು ತಪ್ಪು. ಒಂದೊಂದು ಒಂದೊಂದು ಸ್ಟೇಜ್ನಲ್ಲಿ ತಿಥಿವಾರ ನಕ್ಷತ್ರಗಳ ಯೋಗಕರಣಗಳನ್ನು ಅದನ್ನು ನೋಡಿ ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಅದೆಲ್ಲ ನೋಡಿದ ತಕ್ಷಣ ನಾವೇನು ಮಾಡಬೇಕು ಅಂದರೆ, ಸ್ವಕ್ಷೇತ್ರ ಅಂತಿದೆ, ಗ್ರಹಗಳಿಗೆ ಓನ್ ಹೌಸ್ ಇದೆ, ಉಚ್ಚ ಕ್ಷೇತ್ರ, ನೀಚ ಕ್ಷೇತ್ರ, ಇನ್ನೊಂದಿದೆ ಮೂಲ ತ್ರಿಕೋಣ ಅಂತ, ಇದನ್ನು ಬಿಟ್ಬಿಟ್ಟಿದ್ದಾರೆ ಎಲ್ಲರೂ. ಮೂಲ ತ್ರಿಕೋಣದ ವ್ಯಾಲ್ಯೂ ಏನು? ಮೂಲ ತ್ರಿಕೋಣದಿಂದ ಇಟ್ ಡಿಸೈಡ್ಸ್ ಹೂ ಈಸ್ ಪವರ್ಫುಲಿ ಮ್ಯಾಲಿಫಿಕ್ ಅಂಡ್ ಹೂ ಈಸ್ ಪವರ್ಫುಲಿ ಬೆನಿಫಿಕ್. ಅದೊಂದು ಕಾನ್ಸೆಪ್ಟನ್ನು ಮೂಲ ತ್ರಿಕೋಣದ ತಿಳ್ಕೋಬೇಕು. ಎವ್ರಿ ಪ್ಲಾನೆಟ್ ಹ್ಯಾಸ್ ಗಾಟ್ ಟೂ ಹೌಸಸ್, ಎಕ್ಸೆಪ್ಟ್ ಸನ್ ಆ್ಯಂಡ್ ಮೂನ್ ಬಿಟ್ಟರೆ ಟೂ ಹೌಸಸ್ ದೇ ಗಾಟ್. ಒನ್ ಈಸ್ ಆರ್ಡಿನರಿ ಹೌಸ್, ಅನದರ್ ಈಸ್ ಮೂಲ ತ್ರಿಕೋಣ. ಆ ಮೂಲ ತ್ರಿಕೋಣಕ್ಕೆ ಅಷ್ಟು ಪವರ್ ಇದೆ. ಅದಕ್ಕೆ ಅದರಲ್ಲಿ ನಿಮ್ಮ ಕೇಂದ್ರಗಳೆಂದು ಅಂದರೆ ಕೇಂದ್ರ ತ್ರಿಕೋಣ ಅಂದರೆ ಗೊತ್ತಿದೆ ನಿಮಗೆಲ್ಲ, 1 4 7 10, 1 5 9, ಇದು ಶುಭ ಸ್ಥಾನಗಳು. ಒಂದು ವಿಷ್ಣು ಸ್ಥಾನ, ಒಂದು ಲಕ್ಷ್ಮಿ ಸ್ಥಾನ ಅಂತ ಹೇಳ್ತಾರೆ. ಅದು ಈ ಸ್ಥಾನಗಳ ಇದುಗಳು ಮನೆ ಈ ಮೂಲ ತ್ರಿಕೋಣವಾದರೆ ಅಸಾಧ್ಯವಾದಂಥ ಅದಕ್ಕೆ ಒಳ್ಳೆಯದಾಗಲಿ ಕೆಟ್ಟದಾಗಲಿ, ದುಸ್ಥಾನವಾದರೆ ದುಸ್ಥಾನ ಫಲಗಳನ್ನು ಒಳ್ಳೆಯ ಕೇಂದ್ರ ತ್ರಿಕೋಣದಲ್ಲಿ ಶುಭಗ್ರಹಗಳು ಒಳ್ಳೆ ಇದ್ದರೆ ಅದು ಆ ಮನೆ ಬಹಳ ಬೆನಿಫಿಟಾಗಿ ಕೊಡುತ್ತೆ. ಅದಕ್ಕೊಂದು ಸಿಂಪಲ್ ಎಕ್ಸಾಂಪಲ್ ಏನಪ್ಪ ಅಂದರೆ, ಇವಾಗ ನೋಡಿ ಮೀನ ಲಗ್ನ ಅಂತ ಒಂದಿದೆ, ತಮಗೆಲ್ಲ ಗೊತ್ತಾಗುತ್ತೆ ಮೀನ ಲಗ್ನ ಅಂದ ತಕ್ಷಣವೇ. ಅದರಲ್ಲಿ ಶನಿ ಯಾರಪ್ಪ ಅಂದರೆ 12ನೇವನು. 12ನೇ ಮನೆ ಯಾವುದು? ಕುಂಭ. ಕುಂಭ ಮೂಲ ತ್ರಿಕೋಣನ? ಹೌದು. ಅಂದರೆ ದುಸ್ಥಾನಾಧಿಪತ್ಯ ಹೊಂದಿರತಕ್ಕಂಥ 12ನೇ ಮನೆ ಅಧಿಪತಿ ಅವನ ಲಗ್ನದಲ್ಲಿದ್ದರೆ ಏನು ನೋಡಿ, ಒಂದು 100 ಜಾತಕ. ಅದೇ ಥರ ಅಷ್ಟಮಾಧಿಪತಿ ಆದಂಥ ಶುಕ್ರ, ಹೌದಲ್ವಾ? ಶುಕ್ರನು ತುಲಾರಾಶಿ ಮೂಲ ತ್ರಿಕೋಣ ಅಲ್ವಾ? ಅದು ಲಗ್ನದ ಇದ್ದು ಈ ಎರಡು ಗ್ರಹಗಳು ಮೀನ ಲಗ್ನಕ್ಕೆ ಇದ್ದರೆ ಏನಾಗುತ್ತೆ ಅಂದರೆ, ಒಂದು 100 ಜಾತಕ 1000 ಜಾತಕ ನೋಡಿ ಅದರಲ್ಲಿ ಯಾವ ರೀತಿ ತೊಂದರೆಗಳನ್ನು ಕೊಡುತ್ತೆ. ನನ್ನ ಅನುಭವದಲ್ಲಿ ಸ್ಟ್ಯಾಟಿಸ್ಟಿಕಲಿ ಹ್ಯಾವ್ ಅಬ್ಸರ್ವ್ಡ್ ಮೆನಿ ಥಿಂಗ್ಸ್. ಈ ಶುಕ್ರ ಮತ್ತು ಶನಿಗಳು ಮೀನ ಲಗ್ನ, ಶುಕ್ರ ಉಚ್ಚ, ಏನು ರೀ ಶುಕ್ರ ಉಚ್ಚ ಆಗಿದೆ, ಮಹಾಪುರುಷ ಯೋಗ ಅಂತ ಹೇಳಿಬಿಡ್ತೀವಿ ನಾವು, ಆಶ್ರಮದಲ್ಲಿ ದೋಷ. ಆದ್ದರಿಂದ ಈ ಮೂಲ ತ್ರಿಕೋಣದ ವ್ಯಾಲ್ಯೂಸು ಭಾಳ ಹೆಚ್ಚು ನೀವು ತಿಳ್ಕೊಳ್ಬೇಕಾಗುತ್ತೆ. ಇದು ಬಿಟ್ಟರೆ ಏನಪ್ಪ, ನಮಗೆ 3 ಪಿವಿಟಲ್ ಪಾಯಿಂಟ್ಸ್ ಅಂತಾರೆ. ವಾಟ್ ಆರ್ ದೋಸ್ ಪಿವಿಟಲ್ ಪಾಯಿಂಟ್ಸ್, ಸೆನ್ಸಿಟಿವ್ ಪಾಯಿಂಟ್ಸ್ ಇನ್ ಎ ಹಾರ್ಸ್ಕೋ? ಲಗ್ನ, ಚಂದ್ರ ಆ್ಯಂಡ್ ಸೂರ್ಯ. ಅದಕ್ಕೆ ಲಗ್ನ ಲಗ್ನ ಬರ್ತ್ ಲಗ್ನ ಅದು, ಚಂದ್ರ ಲಗ್ನ ಅಂತ ಹೇಳ್ತಾರೆ, ಆಮೇಲೆ ಸೂರ್ಯ ಲಗ್ನ. ಈ 3 ಸೆನ್ಸಿಟಿವ್ ಪಾಯಿಂಟ್ಸ್ ಇದು ಯಾವ ಇಷ್ಟು ಬಹಳ ಇಂಪಾರ್ಟೆಂಟ್ ನಿಮಗೆ. ಅದಕ್ಕೆ ಒಂದು ಮನುಷ್ಯ ಈವನ್ ವ್ಯಾಲ್ಯೂಬಲ್ ಕಂಟ್ರಿಬ್ಯೂಷನ್ ಟು ಸೊಸೈಟಿ ಮಾಡ್ತಾನಾ ಇಲ್ವ ಅನ್ನೋದು ಈ 3 ಸೆನ್ಸಿಟಿವ್ ಪಾಯಿಂಟ್ಸ್ ಹೇಳ್ಬಿಡುತ್ತೆ. ಆ ಒಂದು ಟೆಕ್ನಿಕ್ ನಮ್ಮಲ್ಲಿದೆ. ಯಾವುದು? ಒಂದು ರಾಶಿಯನ್ನು 3 ಭಾಗವನ್ನಾಗಿ ಮಾಡಿದಾಗ 3 ದ್ರೆಕ್ಕಾಣಗಳು ಅಂತ ಬರುತ್ತೆ. ಆ ದ್ರೆಕ್ಕಾಣಗಳಲ್ಲಿ ಚರರಾಶಿಯ ಪ್ರಥಮ ದ್ರೆಕ್ಕಾಣ, ಚಿರರಾಶಿಯ ಎರಡನೇ ದ್ರೆಕ್ಕಾಣ, ದ್ವಿಸ್ವಭಾವ ರಾಶಿಯ ಕಡೆಯ ದ್ರೆಕ್ಕಾಣ, ಸಾತ್ವಿಕ ದ್ರೆಕ್ಕಾಣ ಅಥವಾ ಉತ್ತಮ ದ್ರೆಕ್ಕಾಣ ಅಂತ ಹೇಳಿ. ಇವಾಗ ಲಗ್ನ ತಗೊಳ್ಳಿ. ಲಗ್ನ 3 ದ್ರೆಕ್ಕಾಣ ಇದ್ದವರಿದ್ದಲ್ವ, ನಿಮ್ಮ ಲಗ್ನ ಪಾಯಿಂಟ್ ಯಾವುದೋ ಒಂದು ಬಿಂದುಲಿ ಬೀಳುತ್ತೆ ಅದು. ಅದು ಈ ದ್ವಿಸ್ವಭಾವ ರಾಶಿ ಆದರೆ ಕಡೆ 20 ಡಿಗ್ರೀಸ್ನಲ್ಲಿದೆಯಾ ನೋಡಿ, ಅದು ಸಾತ್ವಿಕ ದ್ರೆಕ್ಕಾಣ ಅಂತಿದೆ. ಅದೊಂದು ಪಾಯಿಂಟ್ ಸಿಕ್ತದೆ ನಿಮಗೆ. ಈ ಲಗ್ನ ಅಧಿಪತಿ ಇದನ್ನಲ್ಲ, ಲಗ್ನಾಧಿಪತಿ ಇನ್ನೊಂದು ಮನೇಲಿ ಕೂತಿರ್ತಾನೆ ಅವನು. ಅವನು ಕೂತಿರೋ ಜಾಗದಲ್ಲಾದರೂ ಸಾತ್ವಿಕ ದ್ರೆಕ್ಕಾಣದಲ್ಲಿ ಆ ಲಗ್ನಾಧಿಪತಿ ಇದ್ದಾನೆ ಅಂತ ನೋಡಬೇಕು. ಆವಾಗ ಅವನು ಇದ್ದ, 2 ಪಾಯಿಂಟ್ ಸಿಕ್ತು. ನೆಕ್ಸ್ಟು ಚಂದ್ರನಿಗೆ ಬನ್ನಿ, ಚಂದ್ರನ ಡಿಗ್ರಿ ನೋಡಿ, ಚರರಾಶಿಯಲ್ಲಿದ್ದಾನೆ, ಸ್ಥಿರ ರಾಶಿಯಲ್ಲಿದ್ದಾನೆ, ದ್ವಿಸ್ವಭಾವ ರಾಶಿಯಲ್ಲಿದ್ದಾನೆ ಅಂತ ನೋಡಿ. ಅಲ್ಲಿಂದ ಆ ದ್ರೆಕ್ಕಾಣದ ಪ್ರಕಾರವಾಗಿ ನಿಮಗೆ ಸಾತ್ವಿಕ ದ್ರೆಕ್ಕಾಣ ಇದೆಯೇ ಅಲ್ವ? ಅದು ಒಂದೇ ಅಲ್ಲದೆ ರಾಶ್ಯಾಧಿಪತಿ ಇನ್ನೊಂದು ಕಡೆ ಇಟ್ಟಿರ್ತಾನೆ, ಚಂದ್ರನ ರಾಶಿಯ ಅಧಿಪತಿ ಇನ್ನೊಂದು ಕಡೆ ಇರ್ತಾನೆ ಅವನು. ಆ ರಾಶಿ ಅಟ್ಲೀಸ್ಟ್ ಅದರಲ್ಲಾನು ಸಾತ್ವಿಕ ದ್ರೆಕ್ಕಾಣ ಇದೆಯೇ. 6 ಪಾಯಿಂಟ್ಸ್ ಬಂತು, 3+. ಅದೇ ಥರ ಸೂರ್ಯನಿಗೂ ಹಾಗೆ ನೋಡಬೇಕು. ಹೀಗೆ ನೋಡೋದ್ರಿಂದ ಏನಾಗುತ್ತೋ, ಮನುಷ್ಯನ ಜೀವನದಲ್ಲಿ ಇವನೇನಾದರೂ ಜೀವನದಲ್ಲಿ ಸಾಧನೆ ಮಾಡ್ತಾನೆ ಅಂತ ಹೇಳಿದ್ರೆ ನಮ್ಮ ಆಚಾರ್ಯರು 2 ರೂಲ್ಸ್, 1 ಇದು ಸಾತ್ವಿಕ ದ್ರೆಕ್ಕಾಣದ ವಿಚಾರ,
ಅದ್ರಲ್ಲಿ ಅಟ್ಲೀಸ್ಟ್ ಮೂರು ಭಾಗ, ಆರಕ್ಕೆ ಮೂರು ಅನ್ನ ಬಂದರೆ 50% ಬಂದರೆ ಏನಾದ್ರು ಒಂದು ಸತ್ಕಲೂರು 4, 5, 6 ಇರುತ್ತೆ. ಸಾತ್ವಿಕ ತ್ರಿಕಾಣದಲ್ಲಿ ಈ ಮೂರು ಪಿವಿಟಲ್ ಪಾಯಿಂಟ್ ಲಾರ್ಡ್ಸ್ ಇದ್ದರೆ ಅಥವಾ ಅವ್ರ ರಾಷ್ಟ್ರಾಧಿಪತಿಗಳಿದ್ದರೆ ನಿಜವಾಗಿ ಕೂಡ ಇದು ನಿಜವಾದ ಒಳ್ಳೆಯ ಜಾತಕ. ಆಮೇಲೆ ಏನಾಯಿತು, ಲಗ್ನ ಅನ್ನೋದು ಏನು ಸ್ವಾಮಿ? ತನುಭಾವ. ಮನುಷ್ಯನ ದೇಹವೇ ಗಟ್ಟಿ ಇಲ್ಲದೆ ನೀನೇನು ಸಾಧನೆ ಮಾಡ್ತಾನೆ ಇವನು? ನೀ ಮಾಯೆ ಸಿಕ್ಕೋದು ಲಗ್ನ ಚೆನ್ನಾಗಿರಬೇಕು. ಆರೋಗ್ಯ ಇದ್ದರೆ ಎಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ. ಅದರಿಂದ ತನುಭಾವ. ಆ್ಯಂಡ್ ಅನದರ್ ಥಿಂಗ್, ನಮ್ಮ ಶಾಸ್ತ್ರ ಏನು ಹೇಳುತ್ತೆ, ಇಫ್ ಯುವರ್ ಲಗ್ನ ಈಸ್ ಸ್ಟ್ರಾಂಗ್ ಯು ಆರ್ ಅಟ್ ದಿ ರಿಸೀವಿಂಗ್ ಎಂಡ್ ಆಫ್ ಆಲ್ ದಿ ಯೋಗಾಸ್ ಅವೈಲೇಬಲ್ ಇನ್ ದಿ ಹೊರಸ್ಕೋಪ್. ಅಂದ್ರೇನು, ಎಲ್ಲ ಯೋಗಗಳಿದೆ. ಲಗ್ನಾಧಿಪತಿ ಬೇಕು. ಲಗ್ನಾಧಿಪತಿ ದುಸ್ಥಾನದಲ್ಲಿರ್ತಾನೆ, ಶುಕ್ಲಾಧಿಪತಿ ನೀಚ ಸ್ಥಾನದಲ್ಲಿರ್ತಾನೆ. ಇವೇನು ಅನುಭವಿಸ್ತಾನೆ ಇವನು? ದುಡ್ಡೇನೋ ಬೇಕಷ್ಟಿದೆಯಪ್ಪ,